ಈ ಹಾಳಾದವಳು ಇನ್ನೂ ಬಂದಿಲ್ಲ. ಇವ್ಳು ಬರ್ದೇ ಇದ್ರೆ ಪ್ಲಾನ್ ಎಲ್ಲ ಹಾಳಾಗೋಗ್ಬಿಡುತ್ತಲ್ಲ, ಏನ್ ಮಾಡೋದು? ಛೆ, ಫೋನ್ ಬೇರೆ ಎತ್ತುತ್ತಾ ಇಲ್ಲ, ಏನ್ ಮಾಡ್ಲಿ? ಹಾ, ಆ ಮನೆ ಕೆಲ್ಸದವಳ ಪಾರ್ವತಿನ ಇಟ್ಕೊಂಡು ಏನಾದ್ರೂ ಹೊಸ ಐಡಿಯಾ ಮಾಡಿ ಈ ನಿಶ್ಚಿತಾರ್ಥನ ನಿಲ್ಲೋ ಹಾಗೆ ಮಾಡ್ತೀನಿ. ಹಾ, ಆದ್ರೂ ಅವಳು ಇರ್ಬೇಕಿತ್ತು. ಛೆ, ನನ್ನನ್ನೇ ಯಾರು ಅಂತ ಕೇಳ್ತಿದ್ದೀರಾ? ನನಗೆ ತಡೆ ಹಾಕ್ತಿದ್ದೀರಾ? ಸಾರಿ ಮ್ಯಾಮ್, ಗೆಸ್ಟ್ ಲಿಸ್ಟ್ ಅಲ್ಲಿ ಹೆಸರು ಹೇಳಿದಾನೆ, ಯಾರನ್ನು ಹೊರಗಡೆ ಬಿಡಬಾರ್ದು ಅಂತ ಸ್ಟ್ರಿಕ್ಟ್ ಆಗಿ ಆರ್ಡರ್ ಆಗಿದೆ. ಅಯ್ಯೋ ಅಯ್ಯೋ, ಅವಮಾನ! ಅಯ್ಯೋ ಅಯ್ಯೋ ಅಯ್ಯೋ, ಸಾರಿ ಮೇಡಮ್, ಸಾರಿ ಮೇಡಮ್. ಪ್ರಭು, ಏನಾಗಿದೆ ನಿನ್ಗೆ? ಇವ್ರು ಯಾರು ಅಂತ ಗೊತ್ತಾ ನಿನ್ಗೆ? ಯಾರು ಮ್ಯಾಮ್? ಇವರು ದೊಡ್ಡ ಮಹಾನಟಿ. ಎಂತ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಗೊತ್ತಾ ನಿನ್ಗೆ? ಯಾವ ಫಿಲಂ ಮೇಡಮ್? ಅದಿನ್ನೂ ರಿಲೀಸ್ ಆಗಿಲ್ಲ, ಅದಾದ್ಮೇಲೆ ಹೇಳ್ತೀನಿ. ಅದೆಲ್ಲ ಬೇಕಾ ಈಗ? ಸಾರಿ ಮೇಡಮ್. ಬನ್ನಿ ಮೇಡಮ್, ನಿಮ್ಗೋಸ್ಕರನೇ ಕಾಯ್ತಿದ್ದೆ, ಬನ್ನಿ. ಹೆಂಗಿತ್ತು ನನ್ ಪರ್ಫಾರ್ಮೆನ್ಸ್? ದಡ್ಡಿ, ಅದೆಲ್ಲ ಪರ್ಫಾರ್ಮೆನ್ಸ್, ಒಳಗಡೆ ಮಾಡ್ಬೇಕು. ಇಲ್ಲೇ ಹಿಂದೆ ಇದ್ದೀನಿ. ಪ್ರೀತು, ಈ ಹುಡುಗಿ ಬಂದಿದ್ದಾಳೆ, ಪ್ಲಾನ್ ಎಲ್ಲ ಸಕ್ಸಸ್ ಕಣೋ. ನಡಿ, ರಂಗಮಂಚ ಕಾಯ್ತಾ ಇದೆ ಪರ್ಫಾರ್ಮೆನ್ಸ್ಗೆ. ಏನ್ ಎಂಗೇಜ್ಮೆಂಟ್ ಏನೋ, ಪಾರ್ಟಿ ಇಲ್ಲ ಏನಿಲ್ಲ, ಬರೀ ಎಲ್ಲ ಜ್ಯೂಸ್ ಅಲ್ಲೇ ಮುಗ್ದು ಹೋಗ್ತಾ ಇದೆ. ಅರ್ಧ ಗಂಟೆ ಕಾಯಿರೋ, ಲೈಫ್ ಅಲ್ಲಿ ಮರಿಬಾರ್ದು ಅಂತ ಟ್ರೀಟ್ ಕೊಡಿಸ್ತೀನ. ಹೊಸ ಕತೆ ಶುರು ಮಾಡ್ದ, ಇನ್ನು ಎಂಗೇಜ್ಮೆಂಟೇ ಆಗಿಲ್ಲ, ಆಗ್ಲೇ ಅಂಕಲ್ ತರ ಓಡಾಡ್ತಾವನೆ. ಇನ್ನ ದೀಶ ಜೊತೆ ಎಂಗೇಜ್ಮೆಂಟ್ ಆದ್ರೆ ನಮ್ಗೆ ಸಿಗ್ತಾನೇನಾ? ಏನ ಏನಾದ್ರೆ ಎಂಗೇಜ್ಮೆಂಟ್ ಆದ್ರೆ? ಎಂಗೇಜ್ಮೆಂಟ್ ಆದ್ರೆ ಅಲ್ಲ, ಆದ್ರೆ ತಾನೇ. ಏನಂದ್ರೆ? ವೇಟ್ ಅಂಡ್ ವಾಚ್.